ಹಾಯ್ ಗಾಯ್ಸ್, ಇವತ್ತು ಬನ್ನಿ ದಶಾವತಾರ ಥೀಮ್ ಪಾರ್ಕ್ ಅಂತ ಒಂದು ಲೊಕೇಶನ್ನ ಎಕ್ಸ್ಪ್ಲೋರ್ ಮಾಡೋಣ. ಇದು ನನಗೆ ನಮ್ಮ ಫ್ರೆಂಡ್ಸು ಇನ್ಸ್ಟಾಗ್ರಾಮಲ್ಲಿ ಸಜೆಷನ್ ಮಾಡಿದ್ದು. ಚೆನ್ನಾಗಿದೆ, ವಿಸಿಟ್ ಮಾಡಿ. ಇದು ನಿಮಗೆ ನಾರ್ಮಲ್ ಆಗಿ ಪೆಟ್ ಶಾಪಲ್ಲಿ ಲವ್ ಬರ್ಡ್ಸ್ ಅಂತ ಹೇಳ್ತಾರಲ್ಲ, ನಿಜವಾಗಿ ಇದರ ಹೆಸರು ಬಡ್ಜೀಸ್. ಲವ್ ಬರ್ಡ್ಸ್ ಅಂತ ಬೇರೆ ಇದೆ, ನಮ್ಮ ಪಕ್ಕ ಕೂಡ ಇದೆ. ಇದು ಬಡ್ಜೀಸ್ ಅಂತ ಇದನ್ನು ಕರೀತಾರೆ ರಿಯಲ್ ಆಗಿ. ಬಡ್ಜೀಸಲ್ಲಿ ನಿಮಗೆ 2 ಟೈಪ್ಸ್ ಬಡ್ಜೀಸ್ ಇದೆ. ಒಂದು ಬಡ್ಜೀಸ್, ಒಂದು ಬಜ್ಜಿಗಾರ್. ಬಡ್ಜೀಸ್ ಅಂದರೆ ಇಂಗ್ಲೀಷ್ ಬಡ್ಜೀಸ್ ಒಂದು, ಮತ್ತು ಒಂದು ಬಜ್ಜಿಗಾರ್ ಅಂತ. ಇದರಲ್ಲಿ ನಿಮಗೆ ಮೇಲ್ ಆ್ಯಂಡ್ ಫೀಮೇಲ್ ಐಡೆಂಟಿಫೈ ಮಾಡೋದಾದರೆ ನಿಮಗೆ ಅದರ ಬೀಕ್ ಮೇಲ್ಗಡೆ ನೋಸ್ ಇದೆಯಲ್ಲ, ಆ ನೋಸಲ್ಲಿ ನೋಡಿ ಪರ್ಪಲ್ ನೋಸ್ ಇರುವಂಥದ್ದು ಮೇಲ್ಸ್. ಇದು ಬರುತ್ತೆ ಪರ್ಪಲ್ ನೋಸ್ ಇರುವಂಥದ್ದು ಮೇಲ್ಸ್. ಫೀಮೇಲ್ಸ್ ನಿಮಗೆ ವೈಟ್ ನೋಸ್, ಇಲ್ಲದ್ರೆ ಲೈಟ್ ಕಲರ್, ಯೆಲ್ಲೋ, ಆ ಟೈಪ್ ಕಲರ್ ಬರುತ್ತೆ. ಅದೆಲ್ಲ ನಿಮಗೆ ಫೀಮೇಲ್ಸ್. ಮೇಲ್ಸ್ ಜಸ್ಟ್ ಪರ್ಪಲ್ ನೋಸ್ ಬರುತ್ತೆ, ಬ್ಲೂ ಇಲ್ಲದೆ ಪರ್ಪಲ್ ನೋಸ್ ಕಲರ್ ಟೈಪ್ ಬರುತ್ತೆ ನಿಮಗೆ. ಬಂದುಬಿಟ್ಟು ನಿಮಗೆ ಇಗ್ವಾನ, ಸೈಂಟಿಫಿಕ್ ನೇಮ್ ಕೂಡ ಇಗ್ವಾನ ಅಂತವೇ ಹೇಳೋದು. ಒರಿಜಿನ್ ಫ್ರಮ್ ನಿಮಗೆ ಮೆಕ್ಸಿಕೋ ದೇಶದಲ್ಲಿ ಅಂತ ಹೇಳ್ಬೋದು. 10 to 12 years ಲೈಫ್ ಸ್ಪ್ಯಾನ್ ಇದೆ ನಿಮಗೆ. ಈ ಟೇಲ್ ತಪ್ಪಿ ಕೂಡ ಮುಟ್ಬೇಡಿ, ಇಟ್ಸ್ ಲೈಕ್ ಅ ಬ್ಲೇಡ್. ನಿಮ್ದು ಕೈ ಇದಾಗಿಕೊಳ್ಳುತ್ತೆ. ಓಕೆ, ಸೊ ಇದರಲ್ಲಿ ಏನಂತ ಹೇಳೋದು ಅಂದರೆ ನಿಮಗೆ ಇದರಲ್ಲಿ ತುಂಬ ಸ್ಪೀಶೀಸ್ ಇದೆ. ನೀವು ಹೇಳ್ದಂಗೆ ಉಡ ಹೇಳಿದ್ರಿ, ಓತಿಕೆತ ಹೇಳಿದ್ರಿ, ಇದರಲ್ಲಿ ತುಂಬ ಸ್ಪೀಶೀಸ್ ಇದೆ. ಆದರೆ ಎಲ್ಲ ನಿಮಗೆ ಪೆಟ್ಟಾಗಿ ನಿಮಗೆ ಸಾಕಲಿಕ್ಕೆ ಆಗೋದಿಲ್ಲ. ಇದು ನಿಮಗೆ ಪೆಟ್ಟಾಗಿ ಸಾಕ್ಬೋದು, ಯಾಕಂದ್ರೆ ನಾವು ಕೇಜಲ್ಲಿ ಇಟ್ಟಿದ್ದೇವೆ. ಆದರೆ ನಿಮಗೆ ಇಂಥದೇ ದೇಶದ ಮೆಕ್ಸಿಕೋ ಅಂತ ಹೇಳಿದಲ್ಲ, ಅಲ್ಲಿ ಎಲ್ಲ ನಿಮಗೆ ಮನೆಯಲ್ಲಿ ಓಪನ್ ಆಗಿ ಸಾಕ್ತಾರೆ. ಈಗ ರೀಸೆಂಟಾಗಿ ನಿಮಗೆ ಬ್ಯಾಂಗ್ಳೂರಲ್ಲಿ ಸಹ ಇದ್ದಾರೆ ಕೆಲವರು, ಓಪನ್ ಆಗಿ ರೈಡಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ. ಇಂಥದ್ದು ವೆರಿ ಫ್ರೆಂಡ್ಲಿ. ಇದು ಫೀಮೇಲ್, ಅಲ್ಲಿರುವಂಥದ್ದು ಮೇಲ್. ಮೇಲ್ಗಡೆ ಇದೆ ನೋಡಿ, ಇದು ಫೀಮೇಲ್, ಅದು ಮೇಲ್. ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್ ಅಂತ ಹೇಳ್ತಾರೆ. ಆಫ್ರಿಕನ್ ನಿಮಗೆ ಮ್ಯಾಡ್ಗಾಸ್ಕರ್ ಅಂತ ಪ್ಲೇಸ್ ಕೇಳಿರ್ಬೋದು ನೀವು ಮೂವಿಯಲ್ಲಿ ಅಲ್ಲ. ಸೊ ಮ್ಯಾಡ್ಗಾಸ್ಕರ್ ಆ ಪ್ಲೇಸ್ ನಿಮಗೆ ನಾರ್ಮಲ್ ಆಗಿ ನೋಡಲಿಕ್ಕೆ ಸಿಕ್ಕುವಂಥ ನಿಮಗೆ ತುಂಬ ವೆರಿ ಕಲರ್ಫುಲ್ ಆಗಿದೆ ನೋಡಿ. ತುಂಬ ನಿಮಗೆ ನಾರ್ತ್ ಅಮೆರಿಕಾ, ಸೌತ್ ಅಮೆರಿಕಾ ಆ ಕಡೆ ವೈಲ್ಡಲ್ಲಿ ನೋಡಲಿಕ್ಕೆ ಜಾಸ್ತಿ ಸಿಗ್ತದೆ. ಈಗ ತುಂಬ ಕಡಿಮೆ ನಿಮಗೆ ವೈಲ್ಡಲ್ಲಿ ನೋಡಲಿಕ್ಕೆ, ಬಿಕಾಸ್ ಆಫ್ ದಿಸ್ ನೇಚರ್ ತುಂಬ ವೆರಿ ಏನು ಹೇಳ್ತಾರೆ, ತುಂಬ ಪೀಸ್, ತುಂಬ ಯಾವುದು ಹಾರ್ಮ್ ಮಾಡೋದು ಇರುವಂಥದ್ದು. ನಿಮಗೆ ಈಗ ತುಂಬ ಜಾಸ್ತಿ ಎಲ್ಲಿ ನಿಮಗೆ ಮುಂಚೆಯಿಂದ ಸಹ ನೋಡಲಿಕ್ಕೆ ಸಿಕ್ಕೋದಂದರೆ ಸೈಂಟಿಸ್ಟ್ನವರು ನಮಗೆ ಕೊಡುವಂಥದ್ದು ಮೆಡಿಸಿನ್ಸ್, ಇಂಜೆಕ್ಷನ್ ಮೆಡಿಸಿನ್ ಫಸ್ಟ್ ಯೂಸ್ ಮಾಡೋದು ಗಿನಿಪಿಗ್ಸ್ ಮೇಲೆ. ಗಿನಿಪಿಗ್ಸ್ ಅಂತ ಕರೆದು ಕೂಡಲೇ ಇದೇನು ಪಿಗ್ ಜಾತಿಗೆ ಸೇರಿದ್ದಲ್ಲ, ಇದು ಪಿಗ್ ಜಾತಿಗೂ ಸೇರಿದ್ದಲ್ಲ. ಪ್ಲಸ್ ಇದು ಗಿನಿ ಅಂತ ಒಂದು ಪ್ಲೇಸ್ ಇದೆ, ಆ ಪ್ಲೇಸ್ಗೆ ಕೂಡ ಸೇರಿದ್ದಲ್ಲ. ಇದರದ್ದು ಸೈಂಟಿಫಿಕ್ ನೇಮ್ ಇನ್ನೂ ಸಹ ಅನ್ಐಡೆಂಟಿಫೈ ಆಗಿದೆ. ಆದರೂ ಇದನ್ನು ಗಿನಿಪಿಗ್ಸ್ ಅಂತ ಇದನ್ನು ಕರೀತಾರೆ. ತುಂಬ ಫ್ರೆಂಡ್ಲಿ ಇದೆ, ಟೈಲ್ ಇಲ್ಲ. ಇದು ಇಲಿ ಥರ ಮುಖ ಇದ್ರೂ ಕೂಡ ಟೈಲ್ ಇಲ್ಲ, ವೆರಿ ಫ್ರೆಂಡ್ಲಿ. ಆದರೆ ತುಂಬ ಶೈ. ಇನ್ನು ಎದುರುಗಡೆ ಬಂದು ಅಷ್ಟು ಇದು ಇರೋದಿಲ್ಲ. ಆಟ ಆಡಲಿಕ್ಕೋಸ್ಕರವೇ ನಾವು ಇಷ್ಟು ದೊಡ್ಡ ಒಂದು ಇದಕ್ಕೋಸ್ಕರ ಅರೇಂಜ್ಮೆಂಟ್ ಮಾಡಿದ್ದೇವೆ ನಾವು. 3 to 5 years ಲೈಫ್ ಸ್ಪ್ಯಾನ್ ಇದೆ. ಸೀಡ್ಸ್ ಏನು ಇದು ತಿನ್ನೋದಿಲ್ಲ ನಿಮಗೆ. ಇದು ಮರಿ ಇರುವಾಗ ಹಿಡಿಲಿಕ್ಕೆ ತುಂಬ ಈಸಿ, ದೊಡ್ಡದು ಅಷ್ಟು ಈಸಿಯಾಗಿ ಸಿಕ್ಕೋಲ್ಲ. ನೀವು ಹಿಡಿಲಿಕ್ಕೆ ಓಡುತ್ತೆ. ಕೂಡ ಮುಕುಲ್ ಕೂಡ ಸುಮ್ಮನೆ ಕೈ ಬಿಡು, ಅವ್ರು ಸರ್ ಕೊಡ್ತಾರೆ ಕೊಡು ಅಷ್ಟೇ. ನಿನ್ನ ಕೈ ಅಗಲಾದಲ್ಲ, ಫುಲ್ ಕಂಫರ್ಟಬಲ್ ಇದೆ. ಅದಕ್ಕೆ ಚೀಟ ಎಲ್ಲ ಮಾಡಬಾರ್ದು, ಕೊಟ್ಟ ಮೇಲೆ ನೀಟಾಗಿ ಇಟ್ಕೊಬೇಕು ಅದಕ್ಕೆ. ಇಲ್ಲಿ ನೋಡಿ, ಇದು ನಿಮಗೆ ಕೊಕಟೈಲ್ಸ್ ಅಂತ ಹೇಳ್ತಾರೆ. ನಾರ್ಮಲ್ ನಾವು ಲ್ಯಾಂಗ್ವೇಜ್ ಅಲ್ಲಿ ನಾವು ಕಾಕ್ಟೈಲ್ಸ್ ಅಂತ ಹೇಳ್ತಾರೆ. ಪ್ರೊನೌನ್ಸಿಯೇಷನ್ ಕೊಕಟೈಲ್ಸ್ ಅಂತ KA ಬರುತ್ತೆ ಇದರಲ್ಲಿ ಕೂಡ. ಇದು ವೈಲ್ಡ್, ನಿಮಗೆ ವೈಲ್ಡ್ ಕೊಕಟೈಲ್ಸ್ ಫ್ಯಾಮಿಲಿ. ಅದು ನಿಮಗೆ ಆಸ್ಟ್ರೇಲಿಯನ್ ಒರಿಜಿನ್ ಆದರೆ ಇದು ನಿಮಗೆ ಬಾಲಿ, ಇಂಡೋನೇಷ್ಯಾ. ಸ್ವಲ್ಪ ದಪ್ಪ ಇದೆ. ಇದರ ಜಾವಾ ಸ್ಟ್ರಿಂಚಸ್ ಅಂತ ಇದನ್ನು ಕರೀತಾರೆ. ಆಲ್ಮೋಸ್ಟ್ ಒಂದು 4 to 5 years ಲೈಫ್ ಸ್ಪ್ಯಾನ್ ಇದೆ ಇದರದ್ದು ಕೂಡ. ನಿಮಗೆ ಇದು ಖಾಲಿ ಇದೆ, ಪಕ್ಷಿ ಇದೆ ಇದರಲ್ಲಿ. ಇಲ್ಲಿ ನೋಡಿ, ಸೊ ಇಲ್ಲಿ ನೋಡುವಂಥದ್ದು ನಿಮಗೆ ಡೈಮಂಡ್ ಡವ್ ಇದರದ್ದು ನಿಮಗೆ ನೇಟಿವ್ ಪ್ಲೇಸ್ ನಿಮಗೆ ಆಸ್ಟ್ರೇಲಿಯಾ. ಲೈಫ್ ಸ್ಪ್ಯಾನ್ ಆಲ್ಮೋಸ್ಟ್ 15 to 20 years ಕೂಡ ಇದೆ. ಡವ್ ಅಂತ ಹೇಳಿದರೆ ಪಿಜನ್ಸ್ ಫ್ಯಾಮಿಲಿ ಬರುತ್ತೆ, ಆದರೆ ತುಂಬ ಸ್ಪೀಷೀಸ್ ಇದೆ. ಇದು ಅದೇ ಫ್ಯಾಮಿಲಿಯಲ್ಲಿ ಸ್ಮಾಲೆಸ್ಟ್ ಬರ್ಡ್ ಅಂತ ಹೇಳಿ ಬ್ರೀಡ್ ಇದೆ. ಇದು ಡಚ್ ಕ್ಯಾಪಚಿನ್, ಚೈನೀಸ್ ಕ್ಯಾಪಚಿನ್ ಅಂತ ಹೇಳ್ತಾರೆ. ಒಂದು ಹೋಮರ್ ಇದೆ ಇಲ್ಲಿ ನಮ್ಮ ಪಕ್ಕ. ನಿಮಗೆ ವೈಲ್ಡ್ ಟರ್ಕೀಸಲ್ಲಿ ಟೋಟಲ್ ಒಂದು 5 types ಟರ್ಕೀಸ್ ಇದೆ. ನಮ್ಮ ಪಕ್ಕ ಇರೋದು ವೈಲ್ಡ್ ಟರ್ಕಿ. ಇಲ್ಲಿ ಒಂದಿದೆ, 3 ಹೊರಗಡೆ ಬಿಟ್ಟಿದ್ದೇವೆ ನಾವು. ಇದು ಮೇಲ್.
ಇದ್ರಲ್ಲಿ ನಿಮಗೆ ನೇಟಿವ್ ಪ್ಲೇಸ್ ಅಂತ ಹೇಳಬೇಕಾದ್ರೆ ನಾರ್ತ್ ಅಮೇರಿಕಾ. ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು 3 to 5 years ಅಂತ ಹೇಳಿ. ನೋಡಿ ಇಲ್ಲಿ ನೋಡುವಂಥದ್ದು ನಿಮಗೆ ಸಿಲ್ಕಿ ಚಿಕನ್ಸ್ ಅಂತ ಹೇಳ್ತಾರೆ. ಸಿಲ್ಕಿ ಚಿಕನ್ ಅದರದ್ದು ಒರಿಜಿನಲ್ ನೇಟಿವ್ ಪ್ಲೇಸ್ ನಿಮಗೆ ಅದೊಂದು ಲಾಫಿಂಗ್ ಡಕ್ ನೋಡಿ, ಅದು ಒಂದೇ ಕಾಲ್ ಡಕ್ ಅಂತ ಹೇಳ್ತಾರೆ. ಅದು ನೆದರ್ಲ್ಯಾಂಡ್ ಬ್ರೀಡ್. ನಿಮಗೆ ಅಮೆರಿಕನ್ ಪೆಕಿನ್ ಅಂತ ಹೇಳ್ತಾರೆ, ಅದು US ಬ್ರೀಡ್. ಇದು ನಿಮಗೆ ನಾರ್ಮಲ್ ಆಗಿ ನಮ್ಮ ಏಷ್ಯಾ ಕೂಡ ಇಲ್ಲಿ ಕೂಡ ಇದೆ, ಮಾಲಾ ಡಕ್ ಅಂತ. 2 ಬ್ಲ್ಯಾಕ್ ಕಲರ್ ಇದೆ ನೋಡಿ, ಕಾಯುಗ ಡಕ್ಸ್ ಅಂತ ಹೇಳ್ತಾರೆ. ಎಲ್ಲ ತುಂಬ ಫ್ರೆಂಡ್ಲಿ ಇದೆ, ನಿಮಗೆ ನೋಡ್ಬೋದು. ಎಲ್ಲಕ್ಕಿಂತ ಫನ್ನಿ ಅದೇ ಕಾಲ್ ಡಕ್. ಬನ್ನಿ ಒಳಗೆ ನೋಡಿ. ನೋಡ್ರಿ ಫ್ರೆಂಡ್ಸ್, ಒಂದು ಕನ್ನೋರ್ಸ್ ಅಂತ ಹೇಳ್ತಾರೆ, ಕಾರ್ನರ್ಸ್ ಅಂತ ನಿಜವಾಗಿ. ಇದ್ರದ್ದು ಅಮೆರಿಕನ್ ಬ್ರೀಡ್, ಆಲ್ಮೋಸ್ಟ್ 10 to 15 years ಲೈಫ್ ಟೈಮ್ ಇದೆ. ಬ್ಲ್ಯಾಕ್ ಹೆಡ್ ಕಾರ್ನರ್ಸ್ ಅಂತ ಸಹ ಹೇಳ್ತಾರೆ ಇದನ್ನು. ಮತ್ತು ಇನ್ನೊಂದು ನಿಮಗೆ ಅಲ್ಲಿ ನಮ್ಮ ಕೊಕಟೀಲ್ಸ್ ಅಂತ ಹೇಳ್ದಲ್ಲ, ಕಾಕ್ಟೈಲ್ಸು, ಅದು ಬ್ರೀಡ್ ಕೂಡ ಇದೆ ಇಲ್ಲಿರುವಂಥದ್ದು. ಮತ್ತು ಏನಂದರೆ ಇದು ಕನ್ನೋರ್ಸಲ್ಲಿ ಒಂದು ವಿಶೇಷತೆ ಅಂತ, ಅದರ ಒಂದು ನೇಚರ್ ಏನಂದರೆ ನಿಮಗೆ ಮೇಲ್ ಆ್ಯಂಡ್ ಫೀಮೇಲ್ ಐಡೆಂಟಿಫೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಮೇಲ್ ಆ್ಯಂಡ್ ಫೀಮೇಲ್ ಐಡೆಂಟಿಫೈ ಮಾಡಬೇಕಾದ್ರೆ ನಾವು ಗೈಸ್, ನೀವು ವಿಸಿಟ್ ಮಾಡಬೇಕು ಅಂತ ದಶಾವತಾರ ಥೀಮ್ ಪಾರ್ಕ್ಗೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಮತ್ತು ಪ್ರೈಸ್ ಡೀಟೇಲ್ಸ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.